ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಬಾಸುಮತಿ ರೈಸಲ್ಲಿ ಪಲಾವ್ ಮಾಡ್ತಾ ಇದ್ದೀನಿ ಸ್ವೀಟ್ ಕಾರ್ನ್ ಹಾಕಿ. ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ದೀಪ ಅಡಿಗ ಫಾರ್ ಮೋರ್ ಸಚ್ ರೆಸಿಪೀಸ್. ಮೊದಲು ಕುಕ್ಕರಲ್ಲಿ ತುಪ್ಪ ಮತ್ತು ಎಣ್ಣೆ ಎರಡೂ ಹಾಕ್ಕೊಂಡು ಪಲಾವ್ ಎಲೆ, ಚಕ್ಕೆ, ಅನಾನಸ್ ಹೂವು ಮತ್ತು ಏಲಕ್ಕಿ, ಲವಂಗ, ಸೋಂಪು ಕಾಳು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಿದ ತಕ್ಷಣವೇ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿನೂ 1 ನಿಮಿಷ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಇದು 1 ನಿಮಿಷ ಫ್ರೈ ಆಗೋದಕ್ಕೆ ಒಂದು ಮಸಾಲೆ ರುಬ್ಕೊಳ್ಳೋಣ. ಅದಕ್ಕೆ ಪುದೀನ ಹಾಕ್ಕೊಳ್ಳಿ ಮಿಕ್ಸರ್ ಜಾರ್ಗೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಮ್ಮ ರುಚಿಗೆ ತಕ್ಕಂಗೆ. ಶುಂಠಿ, ಮೆಣಸಿನಕಾಳು, ಹಸಿಮೆಣಸು ನಿಮ್ಮ ಖಾರಕ್ಕೆ ತಕ್ಕಂಗೆ ಹಸಿಮೆಣಸು, ಯಾಕಂದರೆ ಮೆಣಸಿನಕಾಳುಗಳು ಇರೋದ್ರಿಂದ. ಆಮೇಲೆ ಈರುಳ್ಳಿ ಒಂದು ಫುಲ್ಲು ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಆಮೇಲೆ 2 ದೊಡ್ಡ ಟೊಮೆಟೊ ಹಾಕ್ತಾಯಿದ್ದೀನಿ. ಹುಣಸೆ ಹಣ್ಣು, ಲಿಂಬೆಹಣ್ಣು ಎರಡು ಏನು ಹಾಕೋದು ಬೇಡ ಆಗುತ್ತೆ ಅಂತ 2 ದೊಡ್ಡ ಟೊಮೆಟೊ ಹಾಕ್ತಾಯಿದ್ದೀನಿ. ಅದಕ್ಕೆ ಕೊತ್ತಂಬರಿ ಕಾಳುಗಳು 2 ಸ್ಪೂನು ಮತ್ತು ಜೀರಿಗೆ 1 ಸ್ಪೂನ್, ಇಷ್ಟು ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ನುಣ್ಣಗೆ ಇದ್ದರೆ ಚೆನ್ನಾಗಿರುತ್ತೆ. ಇದು ಇವಾಗ ನುಣ್ಣಗಾಗಿದ್ದು ರುಬ್ಬಿದ ತಕ್ಷಣವೇ ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಅದು ಒಂದು ಕುದಿ ಚೆನ್ನಾಗಿ ಬಂದ ತಕ್ಷಣವೇ ಉಪ್ಪು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ಅದರ ನಂತರ ನಿಮ್ಗೆ ಏನೇನು ತರಕಾರಿಗಳು ಬೇಕು, ನಾನು ಇಲ್ಲಿ ಕ್ಯಾರೆಟು, ಬೀನ್ಸು, ಸ್ವೀಟ್ ಕಾರ್ನು ಎಲ್ಲ ಹಾಕಿದ್ದೀನಿ. ಸ್ವೀಟ್ ಕಾರ್ನ್ ಇಲ್ಲ ಅಂತಂದರೆ ನೀವು ಹಸಿ ಬಟಾಣಿ ಕೂಡ ಹಾಕ್ಬೋದು. ನಾನು 1/2 ಗಂಟೆಗೆ ಮುಂಚೆ ನೆನೆಸಿಕೊಂಡಿದ್ದೆ 1 ಲೋಟ ನೀರಿಗೆ ಬಾಸುಮತಿ ಅಕ್ಕಿನ. 1 ಲೋಟಕ್ಕೆ 2 ಲೋಟ ಅಳತೆ ಕುದಿಸಿರೋಂಥ ನೀರು ಹಾಕ್ಕೊಂಡು ಅದು ಒಂದು ಕುದಿ ಬಂದ ತಕ್ಷಣ ಕುಕ್ಕರ್ ಮುಚ್ಕೊಂಡ್ಬಿಟ್ರೆ, 2 ವಿಷಲ್ ಕೂಗಿಸಿದ್ರೆ ಚೆನ್ನಾಗಿ ಉದುರುದ್ರಾಗಿ ಪಲಾವ್ ರೆಡಿ ಆಗಿರುತ್ತೆ. ಇಲ್ಲಿ ನಾನು ಮೊಸರು ಬಜ್ಜಿಗೆ 1 ಸೌತೆಕಾಯಿ, 1/2 ಈರುಳ್ಳಿ, 1/2 ಟೊಮೆಟೊ ಹಾಕ್ತೀನಿ. ಗಟ್ಟಿ ಮೊಸರು ಹಾಕಿ ಉಪ್ಪು ಹಾಕ್ಕೊಂಬಿಟ್ಟು ಮೊಸರು ಹಾಕ್ಕೊಂಬಿಟ್ರೆ ಮೊಸರು ಬಜ್ಜಿ ರೆಡಿ. ನೋಡಿ ಇಲ್ಲಿ ಪಲಾವ್ ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಸರ್ವ್ ಮಾಡಿ ಎಂಜಾಯ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.